ಇನ್ನು ಹೊಂದಾಣಿಕೆ ರಾಜಕೀಯದ ಬಗ್ಗೆ ದುರ್ದೈವ ಎಂದಿರೋ ಮಾಜಿ ಸಚಿವ ಈಶ್ವರಪ್ಪ ಹೊಸ ಬಾಂಬ್ ಕೂಡ ಸಿಡಿಸಿದ್ದಾರೆ. ಕಾಂಗ್ರೆಸ್ನವರು ಬಂದ ಮೇಲೆ ಬಿಜೆಪಿಯಲ್ಲಿ ಶಿಸ್ತು ಇಲ್ಲ ಅಂತ ಹೇಳಿದ್ದಾರೆ. ನಾವೇ ಕರ್ಕೊಂಡು ಬಂದಿದ್ರಿಂದ ಈಗ ಅನುಭವಿಸ್ತಾ ಇದ್ದೀವಿ. ನಾವು 4 ಜನ ಇದ್ದಾಗ ಬಹಳ ಶಿಸ್ತಿತ್ತು. ಕಾಂಗ್ರೆಸ್ನ ಗಾಳಿ ನಮ್ಮ ಮೇಲೂ ಬೀಸ್ತಾ ಇದೆ ಅಂತ ಹೇಳಿದ್ದಾರೆ. ಅಲ್ಲೊಂಚೂರು ಹೋಗಿದ್ದೀರಿ. ಪಾರ್ಟಿ ಬೆಳೆದಂಗೆ ನಾವು 4 ಜನ ಇರ್ಬೇಕಾದ್ರೆ ಭಾಳ ಶಿಸ್ತಿತ್ತು. ಇವತ್ತು ಇಡೀ ದೇಶದಲ್ಲಿ ಬಿಜೆಪಿ, ಪ್ರಪಂಚದಲ್ಲಿ ಮೊದಲನೇ ಸ್ಥಾನದಲ್ಲಿ ಇವತ್ತು ಬಿಜೆಪಿ ಇರೋದು. ಹಂಗಾಗಿ ಅಲ್ಲೊಂಚೂರು ಕಾಂಗ್ರೆಸ್ಸಿನ ಗಾಳಿ ನಮ್ಮ ಮೇಲೂ ಸ್ವಲ್ಪ ಬರುತ್ತೆ. ಯಾಕಂದ್ರೆ ಕಾಂಗ್ರೆಸ್ನವ್ರು ಭಾಳ ಜನ ಬಂದು ಬಿಟ್ಟಿದಾರಲ್ಲ, ನಾವೇ ಕರ್ಕೊಂಡ್ಬಂದಿದ್ದಕ್ಕೆ ಸಹ ಅನುಭವಿಸ್ತಿದ್ದೀವಿ. ಇಲ್ಲ ನಮ್ಮ ಹೈಕಮಾಂಡ್ ಬೇಕಾಗೋದು ಸಾಧ್ಯನೇ ಇಲ್ಲ. ನಾನು ಇದಕ್ಕೋಸ್ಕರ ಹೇಳಿದ್ನಲ್ಲ, ಒಂಚೂರು ಆಟ ಆಡಲಿ 2 ದಿನ ಬಿಟ್ಟಿದ್ದಾರೆ. ಯಾವಾಗ ಬಾಲ ಕಟ್ಟಬೇಕೋ ಕಟ್ ಮಾಡ್ತಾರೆ. ಹಿನ್ನಡೆ ಅವ್ರು ಬಂದಿದ್ದಕ್ಕೆ ಆಗಿದೆ ಅಂತ ನಾನು ಹೇಳಲ್ಲ. ಒಂದು ಸ್ವಲ್ಪ ಅಶಿಸ್ತಿನ ಬಗ್ಗೆ ಹೇಳಿದ್ರು, ಸ್ವಲ್ಪ ಆಗಿದೆ, ಸರಿ ಮಾಡ್ಕೋತೀವಿ. ಅಲ್ಲೊಂಚೂರು ಹೋಗಿದ್ದೀರಿ. ಪಾರ್ಟಿ ಬೆಳೆದಂಗೆ ನಾವು 4 ಜನ ಇರ್ಬೇಕಾದ್ರೆ ಭಾಳ ಶಿಸ್ತಿತ್ತು. ಇವತ್ತು ಇಡೀ ದೇಶದಲ್ಲಿ ಬಿಜೆಪಿ, ಪ್ರಪಂಚದಲ್ಲಿ ಮೊದಲನೇ ಸ್ಥಾನದಲ್ಲಿ ಇವತ್ತು ಬಿಜೆಪಿ ಇರೋದು. ಹಂಗಾಗಿ ಅಲ್ಲೊಂಚೂರು ಕಾಂಗ್ರೆಸ್ಸಿನ ಗಾಳಿ ನಮ್ಮ ಮೇಲೂ ಸ್ವಲ್ಪ ಬರುತ್ತೆ. ಯಾಕಂದ್ರೆ ಕಾಂಗ್ರೆಸ್ನವ್ರು ಭಾಳ ಜನ ಬಂದು ಬಿಟ್ಟಿದಾರಲ್ಲ, ನಾವೇ ಕರ್ಕೊಂಡ್ಬಂದಿದ್ದಕ್ಕೆ ಸಹ ಅನುಭವಿಸ್ತಿದ್ದೀವಿ. ಇಲ್ಲ ನಮ್ಮ ಹೈಕಮಾಂಡ್ ಬೇಕಾಗೋದು ಸಾಧ್ಯನೇ ಇಲ್ಲ. ನಾನು ಇದಕ್ಕೋಸ್ಕರ ಹೇಳಿದ್ನಲ್ಲ, ಒಂಚೂರು ಆಟ ಆಡಲಿ 2 ದಿನ ಬಿಟ್ಟಿದ್ದಾರೆ. ಯಾವಾಗ ಬಾಲ ಕಟ್ಟಬೇಕೋ ಕಟ್ ಮಾಡ್ತಾರೆ. ಹಿನ್ನಡೆ ಅವ್ರು ಬಂದಿದ್ದಕ್ಕೆ ಆಗಿದೆ ಅಂತ ನಾನು ಹೇಳಲ್ಲ. ಒಂದು ಸ್ವಲ್ಪ ಅಶಿಸ್ತಿನ ಬಗ್ಗೆ ಹೇಳಿದ್ರು, ಸ್ವಲ್ಪ ಆಗಿದೆ, ಸರಿ ಮಾಡ್ಕೋತೀವಿ. ಅಲ್ಲೊಂಚೂರು